ನಿನ್ ಕರ್ಕೋದಿಲ್ಲ ತಗೋರ್ ಮೊಬೈಲ್ ನೋಡ್ತಾರ ಅವ್ರ ನಿನ್ ಕರ್ಕೋದಿಲ್ಲ ಅವ್ರ ஹாய் குண்டா. யார் அவரு? யாரி கேளாத்தி? மத் ஹேள்பக்கல்ல சந்தக. ஹாய் ஃப்ரெண்ட்ஸ், எல்லாரும் ஹெங்கதிரி? நின் தாய்த்தா ஊட்டா? நீ இஷ்டு பேக யாக் வந்தி ஸ்கூலிந்த? எக்ஸாம் இத்துவா? யாவது எக்ஸாம் இத்து? ஹெங்காயித்து? சொல்லோ ஆயித்து கரேனா? ಎಲ್ಲ ಬಿಡಿಸ್ ಬಂದು ಕ್ವಶನ್ಸಿಗೆ ಆನ್ಸರ್. ಹ್ಞೂ, ಊಟ ಆಯ್ತಾ? ಈಗೇನು ಮಾಡತ್ತಿಪ್ಪ? ಕಾರ್ಟೂನ್? ಹ್ಞೂ, ಹೌದು ಸ್ನೇಹಿತರೆ, ಎಕ್ಸಾಮ್ ಐತಿ ಇವತ್ತು ಒಂದು, ಹೀಗಾಗಿ 12:00 ಅಂದ್ರೆ ಬಂದಾನ. ಬಂದು ಊಟ ಮಾಡಿ, ಊಟ ಮಾಡಿ ಆದ ನಂತರ ಪಟ ತೊಗೊಂಡು ಹಾರಿಸ್ಲಿಕ್ಕೆ ಹೋಗ್ತೀನಂದ. ಆದ್ರೆ ಬಿಸಿಲು ನೋಡ್ರಿ, ಇಲ್ಲಿ ಆ ಪರಿ ಐತಿ, ಸಾಕಷ್ಟು ಬಿಸಿಲು ಐತಿ. ಹಿಂಗಾಗಿ ನಾನು ಅವನಿಗೆ ಹೊರಗೆ ಬಿಡಾಕತ್ತಿಲ್ಲ, ಸೆಟ್ಕೊಂಡು ಟಿ ವಿ ನೋಡ್ಕೊತ ಕೂತಾನೀಗ. ನಂಗೆ ಆಡಾಕ ಬಿಡಂಗಿಲ್ಲ ನೀವು ಹಂಗೆ ಹಿಂಗೆ ಅಂತೇಳಿ. ಏನು ಮಾಡೋದು, ಬಿಸಿಲು ಭಯಂಕರ ಬಿಸಿಲು ಐತಿ. ಹಿಂಗಾಗಿ ಕಳಿಸಿಲ್ಲ ನಾನು ಹೊರಗೆ. 4:45 ಸುಮಾರು ಹೋಗಿ ಅಂತಪ್ಪ, ಒಂದು ತಾಸು ಆಟ ಆಡಿ ನಂತರ ನೀನು ಟ್ಯೂಷನಿಗೆ ಹೋಗಿ ಅಂತ ಹೇಳೇನಿ. ಆದರೂ ಸುಮ್ಮನೆ ಕುಂತಾನೆ ಟಿ ವಿ ನೋಡ್ಕೋತ. ಹೌದಲ್ಲೇನೋ ಚಿಂಟು? ಓಯ್, ಎಷ್ಟು ಮಾಡ್ಸಿ ನಿಮ್ಮ ಪಾಲ್ ದಾಗಿನ ಬಾ, ಕಿರಿಕಿರಿ ಮಾಡ್ಬೇಡ್ರಿ ನೀವು, ಎಲ್ಲ ತಗೊಂಡು ಹೋಗಿತಾ ಆಕಿ ಮತ್ತೆ ಕೈ ತೆಗಿಸಿ. ಏ ಡಾರ್ಲಿಂಗ್ ಡಾರ್ಲಿಂಗ್ ಡಾರ್ಲಿಂಗ್, ಕೈ ಕೈ ಬಿಡೆ. ನಾಚಿಕೆ ಒಂದಿಟ್ರ ಆಕಿಗೆ ಹೆಂಗ್ ಕುಣಿತಾವಂಡ್ ಎಲ್ಲ ಹಾಕೊಂಡು, ಎಲ್ಲ ಹಾಕೊಂಡು ಹೆಂಗ್ ಕುಣಿತಾವಂಡ್ ದಾಗಿನ ಮಸ್ತದ ಬಿಡ್ಲಿ. ಪಿನ್ ಕೊಡ್ರಿ ಒಂದು, ಇದ್ದಿದ್ದು ತಕೊಂಡು ಆಯ್ತು. ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್. ನನ್ನ ಧ್ವನಿ ಸ್ವಲ್ಪ ಚೇಂಜ್ ಆಗಿ ಅನಿಸೈತೆ ನಿಮ್ಗೆ.
ಬಿಕಾಸ್ ಸ್ವಲ್ಪ ಡಸ್ಟ್ ಅಲರ್ಜಿ ಆಗಿ ಎಲ್ಲ ಧ್ವನಿ ಕುಂತೈತಿ. ಹಿಂಗಾಗಿ ನಾನೀಗ ವಾಯ್ಸ್ ಕೊಡಾಕತ್ತೀನಿ ನೋಡ್ರಿ. ನೋಡಿದ್ರೆಲ್ಲ ಎಷ್ಟೋ ಮಟ್ಟ ನಮ್ಮ ತನುಂದ ನಮ್ಮ ಮಮ್ಮಿ ಅಂದ್ರೆ ಅವ್ರ ಅಮ್ಮ ಹೊಸ ಲಂಗ ಜಂಪರ್ ಹೊಲ್ಸ್ಯಾರ ಆಕಿಗೆ. ಟೈಲರ್ ಇವತ್ತು ಕೊಟ್ಟರೆ ಅದನ್ನು ನಾವು ಹಾಕಿ ಅದ್ರ ಮೇಲೆ ಎಲ್ಲನೂ ಸರ ಎಲ್ಲನೂ ಹಾಕಿ ನೋಡ್ತಾ ಇದ್ವಿ ನಮ್ಮ ಖುಷಿಗೆ. ನಮ್ಮ ತಂಗಿ ಬಿಡೋದನ್ನು ಎಲ್ಲ ಆಕಿಗೆ ಅಲಂಕಾರ ಮಾಡೋದಂದ್ರೆ ಭಾಳ ಇಷ್ಟ. ಮಾಡ್ತಾ ಇದ್ಲು ನಾನು ಕೂಡ ಅದನ್ನು. ನಮಗೊಂಥರ ಕ್ವಾಲಿಟಿ ಟೈಮ್ ಅಂತ ಹೇಳ್ಬೋದು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅದಾದ ನಂತರ ತಂಗಿ ನೋಡ್ರಿ ಡ್ಯೂಟಿಯಿಂದ ಬಂದು ರೊಟ್ಟಿ ಮಾಡಕತ್ತಾಳೆ. ನಾನು ಸ್ವಲ್ಪ ಪಲ್ಯ ಅನ್ನ ಎಲ್ಲ ಮಾಡಿದೆ. ಇಲ್ಲ ಆರಾಮನ್ ಸ್ವಲ್ಪ ಬ್ಯಾಂಡ್ ಸರಿ ನಾನು ಮಾಡ್ತೀನಿ ಅಂಥೇಳಿ ಡ್ಯೂಟಿಗೆ ಹೋಗಿ ಬಂದಾಕಿನ ರೊಟ್ಟಿ ಮಾಡತ್ತಾಳೆ ನೋಡ್ರಿ. ನಾನು ಮಗಳ ವಿಡಿಯೋ ತೊಗೊಂಡಾಳೆ. ನಾನು ಈಗ ವಯಸ್ಸು ಕೊಡಾಕತ್ತೀನಿ. ಸ್ವಲ್ಪ ತಲೆನೋವು ಸ್ವಲ್ಪ ಏನಂದ್ರೆ ಕೆಮ್ಮ ಚಾಲೂ ಆಗೈತಿ. ಮೊನ್ನೆ ಊರಿಗೆ ಹೋಗಿ ಬಂದಮೇಲೆ ಡಸ್ಟ್ ಅಲರ್ಜಿ ಅಂದ್ಕೊಳ್ತೀನಿ. ಯಾಕಂದರೆ ಹೊರಗಡೆ ಹೋಗಿ ಬಂದಮೇಲೆ ಆಗಾಕತ್ತೈತಿ ನನಗದು. ನಾನು ಇನ್ಮೇಲೆ ಸ್ವಲ್ಪ ಪ್ರಿಕಾಷನ್ ತೊಗೋಬೇಕು ಅಂದ್ಕೊಳ್ತೀನಿ ಹೊರಗೆ ಹೊಂಟ್ರೆ. ಮೊನ್ನೆ ಒಂದು ಮದ್ವೆಗೆ ಹೋಗಿ ಬಂದಮೇಲೂ ಹಿಂಗೆ ಆಗಿತ್ತು. ಈಗ ಮೊನ್ನೆ ಊರಿಗೆ ಹೋಗಿ ಬಂದಮೇಲೂ ಹಿಂಗೆ ಆಯಿತು. ವಿಂಡೋಕ್ಕೆ ಕೂತಿರ್ತೀವಿ ಸೊ ಡಸ್ಟ್ ಅದು ಗೊತ್ತಾಗಂಗಿಲ್ಲ. ಬಟ್ ಆಮೇಲೆ ಆ ಸರ ಆದಾಗ ಗೊತ್ತಾಗೋದು. ಹಂಗೆ ಆಗಾಕತ್ತೈತಿ ನಂಗೆ. ಈಗ ಸೆಕೆಂಡ್ ಟೈಮ್ ಇದೆ. ಅದಕ್ಕಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡಾಕತ್ತಿದ್ದೆ ಅಂತ ಹೇಳ್ಬೋದು. ಹಿಂಗೆ ನಡೆದಿತ್ತು. ನಮ್ಮ ತನ್ನ ಜೊತೆ ಎಲ್ಲ ಗುದ್ದುಮುರುಗಿ ಹಾಕಿದ್ವಿ. ಆಕೆಗೂ ಎಲ್ಲ ಸಿಕ್ಕಾಪಟ್ಟಿ ಕಾಡಿಸಿದ್ವಿ. ಎಲ್ಲನೂ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅದನ್ನೆಲ್ಲ ಹಾಕಿ ನೋಡಿ ಪಾಪ ನಾವು ಹೇಳ್ದಂಗೆ ನೋಡಿದ್ರಿಲ್ಲ ಎಷ್ಟು ಬೆರಕಿದಾಳೆ. ನಾವು ಹೆಂಗೆ ನಿಲ್ಲಂತೀವಿ ಹಂಗೆ ನಿಲ್ಲಾಕತ್ತಿದ್ಲ. ಡಾನ್ಸ್ ಕೂಡ ಮಾಡಾಕತ್ತಿದ್ಲ. ಮಸ್ತ್ ಖುಷಿ ಅನ್ನಿಸ್ತು. ಜೋಳದ ರೊಟ್ಟಿ ನಡೆದವು ಬಿಸಿ ಬಿಸಿ ಅವು. ಹಂಗನೆ ಅವ್ರೆಕಾಳು ಪಲ್ಯ ಮಾಡಿದ್ದೆ ನಾನು ಅದ್ರ ಜೊತೆಗೆ ಬೇಳೆ ಸಾರು ಅನ್ನ. ಊಟಕ್ಕೆ ಇವತ್ತು ಇಷ್ಟ ಆಯ್ತು ಅಂತ ಹೇಳ್ಬೋದು. ಅಂದಂಗೆ ಇವತ್ತು ಟ್ಯೂಷನು ರಜಾ ಆಯಿತು. ಅವ್ರ ಟೀಚರ್ ಏನೋ ಬೇರೆ ಕೆಲಸ ಇದ್ದಿದ್ದಕ್ಕೆ ಮಕ್ಕಳಿಗೆ ಟ್ಯೂಷನ್ ಇಲ್ಲ ಇವತ್ತು ರಜಾ ಆಯ್ತು ಅಂತ ಕಾಲ್ ಮಾಡಿದ್ರು. ಹೀಗಾಗಿ ಮಕ್ಕಳೆಲ್ಲ ಮನೆಯಾಗನೇ ಅಭ್ಯಾಸ ಮಾಡ್ಕೊತ ಕೂತಾರೆ. ಸ್ವಲ್ಪ ಹೊತ್ತು ಅಜ್ಜಾರ ಮನೆಗೆ ಹೋಗಿದ್ರೆ ಅಂದ್ರೆ ಅಪ್ಪಾರ ಮನೆ ಕಡೆ ಹೋಗಿದ್ರೆ ಟ್ಯೂಷನ್ಗೆ ಹೋಗೋ ಸಲುವಾಗಿ ಬ್ಯಾಗೆಲ್ಲ ಅಲ್ಲೇ ಇಟ್ಟು ಬಂದಿರ್ತಾರೆ ಸ್ಕೂಲಿಂದ ಬರುವಾಗ. ಇವತ್ತು ಟ್ಯೂಷನ್ ಇಲ್ಲ ಅನ್ನೋತ್ಲೆ ಅಂದರೆ ಮತ್ತೆ ಅಲ್ಲೇ ಹೋಗಿ ಅಭ್ಯಾಸ ಮಾಡಿದ್ರೆ ಸ್ವಲ್ಪ ಉಷಾ ಪೂಜಾ ಇರ್ತಾರೆ ಹೇಳ್ಕೊಡ್ತಾರೆ ಅವರು ಒಂದು ಸ್ವಲ್ಪ ಅವರಿಗೆ. ಅಲ್ಲೆಲ್ಲ ಮುಗಿಸಿ ಬಂದಾದ ನಂತರ ಇಲ್ಲೊಂದು ಸ್ವಲ್ಪ ಕುಂದರ್ಸೇವಿ ಮಗಗೆ ಎಸ್ಪೆಷಲಿ ಎಕ್ಸಾಮ್ ಅದಾವ ಅವನು ಟೆಸ್ಟ್ ನಡೆದಾವ ಅಂತ ಹೇಳ್ಬೋದು. ಹೀಗಾಗಿ ನಾಳೆಗೆ ಏನೈತಿ ಅದನ್ನು ಸ್ವಲ್ಪ ಮಾಮ ಹಿಡ್ಕೊಂಡು ಕೂತಿದ್ರೆ ನೋಡ್ತಾ ಇರ್ಬೋದು. ಅವನಿಗೆಲ್ಲ ಸ್ವಲ್ಪ ಡಿಕ್ಟೇಷನ್ ಮಾಡಿ ತೋರ್ಸಕತ್ತಾರೆ ಹೆಂಗೆ ಏನು ಅಂಥೇಳಿ. ಯಾವ ರೀತಿ ಕ್ವಶನ್ ಬರಿಬೇಕು ಅದಕ್ಕೆ ಯಾವ ರೀತಿ ನಾವು ಆನ್ಸರ್ ಬರಿಬೇಕು ಇದನ್ನೆಲ್ಲ ಅವನಿಗೆ ಒಂದು ರಫ್ನಾಗ ಬರೋದು ತೋರ್ಸಕತ್ತಿದ್ರೆ ಎಕ್ಸ್ಪ್ಲೇನ್ ಮಾಡಿ ಅಂದ್ರೆ ಸ್ವಲ್ಪ ಮಕ್ಕಳಿಗೆ ತಿಳಿತೈತೆ ಅಂತ ಹೇಳ್ಬೋದು. ಈಗ ಮೊದಲೇ ಕರೆಕ್ಟಾಗಿ ಸ್ಕೂಲು ನಡೆದಿಲ್ಲ ಹಿಂಗಾಗಿ ಪಾಪ ಅವಕ್ಕೂ ತ್ರಾಸ ಆಗ್ತೈತಿ ಒಮ್ಮೆ ಎಕ್ಸಾಮ್ ಅನ್ನೋತ್ಲೆ. ಹಿಂಗಾಗಿ ನೋಡ್ರಿ ನಾನು ಹಂಗೆ ಕೂತಿದ್ದೆ ಮಲ್ಕೊಂಡು ಎದ್ದು ಬಂದೆ. ಸ್ವಲ್ಪ ಜಾಸ್ತಿನ ತಲೆನೋವು ಇತ್ತಂತಲೇ ಹೇಳ್ಬೋದು. ಕೆಮ್ಮು ತಲೆನೋವು ಮಗಳು ತಗೊಳತ್ತ ವಿಡಿಯೋ ಆಮೇಲೆ ಸಾಕಷ್ಟು ಜನ ನನಗೆ ನಿನ್ನೆ ಬ್ಲಾಗಲ್ಲಿ ಕಮೆಂಟ್ಸ್ ಬಂದವು. ನಿಮ್ಮ ಸೈಟಿಗೆ ಎಷ್ಟು ಕೊಟ್ಟಿರಿ ಮತ್ತು ಬಾಜು ಸೈಟ್ ಯಾವುದು ಹಾಗೇನ ನಿಮ್ಮ ಮನೆ ಎಲ್ಲಿ ಬರ್ತೈತಿ ತಿಳಿಸ್ರಿ ಖಂಡಿತವಾಗ್ಲೂ ಹೇಳ್ರಿ ನಮಗೆ ಅಡ್ರೆಸ್ ಕೊಡ್ರಿ. ಈ ಥರ ಎಲ್ಲ ಸಾಕಷ್ಟು ಕೆಲವೊಂದು ಕ್ವಶನ್ಸ್ ಇದಾವೆ. ನಾನೇನು ಮಾಡ್ಬೇಕು ಅಂದ್ಕೊಂಡೇನಿ ಕ್ಯೂ ಎನ್ ಎ ಮಾಡ್ಬೇಕು ಅಂದ್ಕೊಂಡೇನಿ ಅಂದರೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಒಂದು ಸ್ಪೆಷಲ್ ಆದ ಒಂದು ಬ್ಲಾಗ್ ಮಾಡೋಣ ಅಂಥೇಳಿ. ಅಂದರೆ ನೀವು ಕೇಳುವಂಥ ಪ್ರಶ್ನೆಗಳಿಗೆ ನಾನು ನೇರವಾಗಿ ಉತ್ತರ ಕೊಡ್ತೀನಿ ಅಂಥೇಳಿ. ಸಾಕಷ್ಟು ಪ್ರಶ್ನೆಗಳಿದಾವೆ. ನಾನು ಒಂದ್ಸರಿ ನೋಟ್ ಮಾಡಿಕೊಂಡು ಸಪ್ರೇಟ್ ಆದ ಒಂದು ಬ್ಲಾಗ್ ಮಾಡಿ ಎಲ್ಲರಿಗೂ ಅದರಲ್ಲಿ ಉತ್ತರ ಕೊಡ್ತೀನಿ ಸ್ನೇಹಿತರೆ. ಹಾಗೇನೆ ನೋಡ್ರಿ ಕಾಕಾರು ಬಂದಾರ. ಸ್ವಲ್ಪ ಟಿ ವಿ ನೋಡ್ಕೊತ ಕೂತಾರ. ಈಗ ಎಲ್ಲನೂ ಈಗ ಊಟಕ್ಕೆ ರೆಡಿ ಮಾಡಿ ಊಟ ಮಾಡೋದಂಥೇಳಿ ಊಟ ಮಾಡಿ ಮಲಗಿದ್ರೆ ಇವತ್ತಿಂದ ಮುಗೀತಂತಲೇ ಹೇಳ್ಬೋದು. ಹಾಗೇನೆ ಬ್ಲಾಗ್ ಕೂಡ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ ನಾನೀಗ. ಇವತ್ತಿನ ಬ್ಲಾಗ್ ಸಿಂಪಲ್ಲಾಗಿ ಗ್ಯಾಪ್ ಮಾಡಬೇಡ್ರಿ ಅಂದ್ರಿ ಅದಕ್ಕೆ ಎಷ್ಟು ಸಾಧ್ಯ ಅಷ್ಟನ್ನು ನಾನು ಏನಿರ್ತೈತಿ ರುಟೀನ್ ಅದನ್ನು ತಪ್ಪದ ಶೇರ್ ಮಾಡ್ಬೇಕು ಅಂದ್ಕೊಂಡು ನಾನು ಶಾರ್ಟ್ ಆ್ಯಂಡ್ ಸ್ವೀಟ್ ಆದ ಬ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಏನು ಅಂದ್ಕೊಳಿಕ್ಕೆ ಹೋಗಬೇಡ್ರಿ. ನೀವು ಹೇಳೋದು ಸರಿನಾ ಗ್ಯಾಪ್ ಆಗೋದು ಬ್ಯಾಡ ಅಂಥೇಳಿ. ಹಾಗೇನೆ ನಾನು ಏನಿರ್ತೈತಿ ಅವತ್ತಿನ ರುಟೀನ್ ಎಷ್ಟು ಇರ್ತೈತಿ ಅಷ್ಟನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬರ್ರಿ ಊಟಕ್ಕೆಲ್ಲರೂ ಬಿಸಿ ಬಿಸಿ ಜೋಳದ ರೊಟ್ಟಿ ಅವ್ರಿಕಾಳು ಪಲ್ಯ ಕೆಂಪು ಚಟ್ನಿ ಎಣ್ಣೆ. ಇವತ್ತು ಯಾವುದೇ ಸಲಾಡ್ ಇಲ್ಲ ಅದನ್ನೊಂದು ಮಿಸ್ ಮಾಡ್ಕೊಂಡ್ವಿ ನಾವು. ಮೂಲಂಗಿ ಸೌತೆಕಾಯಿ ಎಲ್ಲ ಖಾಲಿಯಾಗಿತ್ತು. ಇಷ್ಟ ನೋಡ್ರಿ ಇವತ್ತಿಂದ ಮತ್ತು ಅನ್ನ ಸಾಂಬಾರು. ಬರ್ರಿ ಎಲ್ಲರೂ ಊಟ ಮಾಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು ಕಾವೇರಿ ಎಲ್ಲರಿಗೆ ಪ್ಲೇಟಿಂಗ್ ಮಾಡಾಕತ್ತಾಳ. ಎಲ್ಲರೂ ನಾವು ಊಟ ಮಾಡಿ ಮಲಗೋದಂಥೇಳಿ. ಹಾಗೇನೆ
ಎಲ್ಲ ವಿಡಿಯೋನ ನೋಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಹೊಸಬ್ರು ಯಾರಾದ್ರಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರದ ನನ್ನ ರುಟೀನ್ ನನ್ನ ದಿನಚರಿಯ ಬ್ಲಾಗ್ಗಳು ಬರ್ತಾಯಿರ್ತಾವೆ, ಅದ್ರ ನೋಟಿಫಿಕೇಶನ್ ನಿಮ್ಗೆ ತಕ್ಷಣ ಬಂದ್ಬಿಡ್ತೈತಿ. ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ಮಾತ್ರ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ, ನೀವು ತಕ್ಷಣ ನೋಡ್ಬೋದು, ವಿಡಿಯೋನ ಎಂಜಾಯ್ ಮಾಡ್ಬೋದು. ಸ್ನೇಹಿತರೆ ನೋಡ್ರಿ, ಅನ್ನ ಸಾಂಬಾರು ಇಟ್ಕೊಂಡಿವಿ ಇಲ್ಲೇ, ರೊಟ್ಟಿ ಪಲ್ಲೆ ಎಲ್ಲನೂ ಅಲ್ಲೇ ಸರ್ವ್ ಮಾಡಿದಳ. ಇನ್ನೇನು ಊಟ ಮಾಡ್ತೀವಿ, ಅದೇ ಮತ್ತೊಂದು ಸರಿ ಕರಿತಾ ಇದ್ದೀನಿ, ಎಲ್ಲರೂ ಬರ್ರಿ ಊಟಕ್ಕೆ. ನಾನು ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಕ್ಯೂ ಎನ್ ಎ ಸಾಧ್ಯ ಆದರೆ ಕ್ಯೂ ಎನ್ ಎನ ಮಾಡ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಸೊ ವೇಟ್ ಮಾಡ್ತಾ ಇರಿ, ಬ್ಲಾಗಿಗಾಗಿ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತಲೇ ಹೇಳ್ತೀನಿ. ಸ್ನೇಹಿತರೆ ಎಲ್ಲರಿಗೆ ಕೇಳ್ಕೊಳ್ತೀನಿ, ಸಪೋರ್ಟ್ ಮಾಡಿರಿ ಅಂತ. ಮತ್ತೊಂದು ನೆಕ್ಸ್ಟ್ ಬ್ಲಾಗೊಂದಿಗೆ ಭೇಟಿಯಾಗೋಣ, ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ. ಶುಭರಾತ್ರಿ.